to Medex Physiotherapy. Today topic ನಮ್ಮಲ್ಲಿ ಹಿಕಪ್ಸ್ ಅಂತ ಹೇಳ್ತೀವಿ ಅಥವಾ ಬಿಕ್ಲಿಕ್ಕೆ. ಇದಕ್ಕೆ ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ಹಿಕಪ್ಸ್ ಅಥವಾ ಬಿಕ್ಲಿಕ್ಕೆ ಏನು ಹೇಳ್ತೀವಿ, ಇದು ಬರೋದು ಬೇಸಿಕಲಿ ನಮ್ಮ ದೇಹದಲ್ಲಿ ಡಯಾಫ್ರಮ್ ಅಂತ ಇರುತ್ತೆ. ಇದು ಶ್ವಾಸಕೋಶ ಮತ್ತೆ ಕೆಳಗಿನ ಅಬ್ಡಮಿನಲ್ ಕಂಟೆಂಟ್ಸ್ ಅಂತ ಏನು ಹೇಳ್ತೀವಲ್ಲ, ಇದಕ್ಕೆರಡಕ್ಕೂ ಮಧ್ಯ ಒಂದು ಪದರ ಥರ ಇರುತ್ತೆ. ಇದು ಲೇಯರು, ಇದು ಮಸಲ್ ಲೇಯರು. ಇದು ಮೇಜರ್ಲಿ ಫಂಕ್ಷನ್ ಮಾಡೋದು ನಮಗೆ ಬ್ರೀತಿಂಗ್ಗೆ ಸಹಾಯ ಮಾಡುತ್ತೆ, ನಮ್ಮ ಉಸಿರಾಟಕ್ಕೆ ಸಹಾಯ ಮಾಡುತ್ತೆ. ಈ ಒಂದು ಡಯಾಫ್ರಮ್ ಏನಾಗುತ್ತೆ, ತುಂಬ ಇನ್ವಾಲೆಂಟ್ರಿ ಕಾಂಟ್ರಾಕ್ಷನ್ ಅಂತ ಕಳಿತೀವಿ. ಅಂದರೆ ಅದಕ್ಕೆ ತಾನಾಗೆ ನಮ್ಮ ಕಂಟ್ರೋಲ್ ಇಲ್ಲದೆ ಅದು ಜೋರಾಗಿ ಕಾಂಟ್ರಾಕ್ಷನ್ ಆದಾಗ ನಮಗೆ ಬಿಕ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಿಕ್ಲಿಕ್ಕೆ ಯಾವ್ದಕ್ಕೆ ಸ್ಟಾರ್ಟ್ ಆಗುತ್ತೆ? ಬಿಕ್ಲಿಕ್ಕೆ ಜನರಲಿ ಸ್ಟಾರ್ಟ್ ಆಗೋದು ಒಂದು ಎಕ್ಸಸ್ ಊಟ ಮಾಡಿದಾಗ, ಅಥವಾ ಎಕ್ಸಸ್ ನೀರು ಕುಡಿದಾಗ, ಅಥವಾ ಎಕ್ಸಸ್ ಆಲ್ಕೋಹಾಲ್ ತಗೊಂಡಾಗ, ಅಥವಾ ತುಂಬ ಎಕ್ಸೈಟ್ಮೆಂಟ್ ಆದಾಗ, ಮತ್ತೆ ಈ ಫ್ರೀನಿಕ್ ನರ್ವ್ ಅಂತ ಕರಿತೀವಿ, ಅಥವಾ ವೇಗಸ್ ಮತ್ತೆ ಇನ್ನೊಂದು ವೇಗಸ್ ನರ್ವ್, ಅದು ಇರಿಟೇಷನ್ ಆದಾಗ, ಈ ಎಲ್ಲ ಕಾಸಸ್ಗೂ ಕೂಡ ಬಿಕ್ಲಿಕ್ಕೆ ಬರುತ್ತೆ. ಇನ್ನೂ ಒಂದು ಪೆಥಾಲಜಿಕಲ್ ಇರುತ್ತೆ, ಅದು ಡಿಸೀಸ್ಗಳಲ್ಲಿ ಬರುತ್ತೆ, ಅಥವಾ ಟ್ಯೂಮರ್ ಇದ್ದವ್ರಿಗೆ, ಅಥವಾ ಕ್ಯಾನ್ಸರ್ ಇದ್ದವ್ರಿಗೆ, ಅಥವಾ ಫ್ರೀನಿಕ್ ನರ್ವ್ ಡ್ಯಾಮೇಜ್ ಆದವ್ರಿಗೆ. ಆ ಕಂಡೀಷನ್ ಬೇರೆ. ಜನರಲಿ ನಾವು ಮನೆಯಲ್ಲಿ ಈ ಬಿಕ್ಲಿಕ್ಕೆ ಬಂದವರು ಏನು ಮಾಡಬೇಕು ಅದನ್ನ ಪರಿಹಾರ ಮಾಡೋಕ್ಕೆ ನಾವು ತುಂಬ ಜನ ನೀರು ಕುಡಿತೀವಿ, ಅಥವಾ ಇನ್ನೇನೋ ಉಸಿರು ಕಟ್ಟಕ್ಕೆ ಟ್ರೈ ಮಾಡ್ತೀವಿ. ಇದು ಸರಳವಾದ ಎಕ್ಸಸೈಸ್, ಇವತ್ತು ನಿಮಗೆ ಡೆಮೋ ಮಾಡ್ತಾ ಇದ್ದೀನಿ. ಈ ಎಕ್ಸಸೈಸ್ ಮಾಡಿದ ತಕ್ಷಣ ಇಮಿಡಿಯೇಟು ಬಿಕ್ಲಿಕ್ಕೆ ನಿಲ್ಲುತ್ತೆ. ಇದು ವೆರಿ ಎಫೆಕ್ಟಿವ್. ಇದು ತುಂಬ ಜನರಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೀನಿ. ಇದು ವೆರಿ ಈಸಿಯಾಗಿ ಬಿಕ್ಲಿಕ್ಕೆ ನಿಲ್ಸೋದಕ್ಕೆ ಇದು ಒಂದು ಸಣ್ಣ ಪರಿಹಾರ. ನಾನೀಗ ಇದನ್ನ ಡೆಮೋ ಮಾಡಿ ತೋರಿಸ್ತೀನಿ. ಸಿಂಪಲ್ ಡೆಮೋ ಏನಂದ್ರೆ, ಬಿಕ್ಲಿಕ್ಕೆ ಬಂದವರು ನಾವೇನು ಮಾಡ್ಬೇಕಂದ್ರೆ ಈ ಥರ ಮಲ್ಕೋಬಿಟ್ಟು ಎರಡು ಕಾಲನ್ನ ಮೇಲೆ ಎತ್ತಬೇಕು. ಇದಕ್ಕೆ ನಾವೇನು ಹೇಳ್ತೀವಿ, ಸರ್ವಾಂಗಾಸನ ಅಂತ ಕರಿತೀವಿ. ಯಾವುದರಲ್ಲಿ? ಯೋಗದಲ್ಲಿ ಸರ್ವಾಂಗಾಸನ ಅಂತೀವಿ. ಈ ಥರ ಎಲಿವೇಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಜಸ್ಟ್ ಫಾರ್ ಎ ಮಿನಿಟ್ ನಾರ್ಮಲ್ ಬ್ರೀತ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಬಿಕ್ಲಿಕ್ಕೆ ಇಮಿಡಿಯೇಟು ಕಂಟ್ರೋಲ್ ಆಗುತ್ತೆ. ಇದು ಸಿಂಪಲ್ ಎಕ್ಸಸೈಸು. ಇನ್ನೂ ಒಂದು, ಜಸ್ಟ್ ಪುಟ್ಟ ಬೋತ್ ನೀ ಫೋಲ್ಡ್ ಮಾಡಿ ನಮ್ಮ ಹೊಟ್ಟೆ ಮೇಲೆ ಪ್ರೆಷರ್ ಹಾಕ್ಬೋದು. ಇದೊಂದು ಎಕ್ಸಸೈಸನ್ನ ಮಾಡಿದ್ರೆ ಇಮಿಡಿಯೇಟು ಹಿಕಪ್ಸ್ ಅಥವಾ ಬಿಕ್ಲಿಕ್ಕೆ ಕಂಟ್ರೋಲ್ ಆಗುತ್ತೆ. ಈ ವಿಡಿಯೋನ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪ್ಲೀಸ್ ಶೇರ್ ಮಾಡಿ. ಥ್ಯಾಂಕ್ ಯು.